Dear students, welcome back to the first semester sociology class. Bengaluru Uttara Vishwavidyalayada BE karyakramada adiyalli samajashastra vishayada modalane semester na vidyarthigalige 9th session ge swagata. Today we are talking about the concept sociological perspective. Samajashastriya drishtikona annuvantha ondu vishayada mele vicharagalanna telidukolladakke naavu indu Fundamentals of Sociology ಸಮಾಜಶಾಸ್ತ್ರದ ಮೂಲ ತತ್ವಗಳು ಅನ್ನುವಂತಹ ಪತ್ರಿಕೆ ಅಡಿಯಲ್ಲಿ ಪ್ರಯತ್ನವನ್ನು ಮಾಡುವಂಥದ್ದು. ದ ಕಾನ್ಸೆಪ್ಟ್ಸ್ ದಟ್ ವಿ ಆರ್ ಗೋಯಿಂಗ್ ಟು ಟಾಕ್ ಅಬೌಟ್ ಟುಡೇ ಈಸ್ ದಿ ವಾಟ್ ಯು ಮೀನ್ ಬೈ ಸೋಷಿಯಾಲಜಿಕಲ್ ಪರ್ಸ್ಪೆಕ್ಟಿವ್, ವೈ ಡು ವಿ ನೀಡ್ ದಿಸ್ ಸೋಷಿಯಾಲಜಿಕಲ್ ಪರ್ಸ್ಪೆಕ್ಟಿವ್, ವಾಟ್ ಈಸ್ ದಿ ಕಾನ್ಸೆಪ್ಟ್ ಆಫ್ ಸೋಷಿಯಾಲಜಿಕಲ್ ಇಮ್ಯಾಜಿನೇಷನ್, ವಾಟ್ ಆರ್ ದಿ ಡಿಫ್ರೆಂಟ್ ಮೇಜರ್ ಸೋಷಿಯಾಲಜಿಕಲ್ ಪರ್ಸ್ಪೆಕ್ಟಿವ್ಸ್ ದಟ್ ವಿ ಲುಕ್ ಅಟ್ ಇನ್ ಸೋಷಿಯಾಲಜಿ. ಇಂದು ನಾವು ನಮ್ಮ ತರಗತಿಯಲ್ಲಿ ಸಮಾಜಶಾಸ್ತ್ರೀಯ ದೃಷ್ಟಿಕೋನ ಅಂದರೆ ಏನು, ಸಮಾಜಶಾಸ್ತ್ರೀಯ ದೃಷ್ಟಿಕೋನದ ಅವಶ್ಯಕತೆ ಯಾಕೆ ನಮಗೆ ಇರುವಂಥದ್ದು, ಸಾಮಾಜಿಕ ಕಲ್ಪನೆಯನ್ನು ಅಂದರೆ ಏನು, ಸಾಮಾಜಿಕ ದೃಷ್ಟಿಕೋನಗಳು ಅಂತ ಹೇಳ್ತಾ ಬಂದಾಗ ಅದರಲ್ಲಿ ಕಂಡುಬರುವಂತಹ ಪ್ರಮುಖ ದೃಷ್ಟಿಕೋನಗಳು ಯಾವುವು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಫಸ್ಟ್ ಆಫ್ ಆಲ್, ವೆನ್ ವಿ ಸೇ ಸೋಷಿಯಾಲಜಿಕಲ್ ಪರ್ಸ್ಪೆಕ್ಟಿವ್, ಇಟ್ ಈಸ್ a sociological mindset where we are going to concentrate each and every aspect that we are going to analyze, look at logically everything from social point of view. Samajika manobhava mattu samajika manasthiti inda kandubaruvantaha pratiyondu vishayagalanna naavu tilidukolladakke prayatna maduvantadanna naavu samajika drishtikona anta helta baruvantadu. Illi ವೈಯಕ್ತಿಕ ಅನುಭವಗಳು ಮತ್ತು ಸಾಮಾಜಿಕ ಸಂಬಂಧಗಳನ್ನು ಬೆಸೆಯೋದಕ್ಕೆ ಇರುವಂಥದ್ದು ಸಾಮಾಜಿಕ ದೃಷ್ಟಿಕೋನ. ಸೋಷಿಯಾಲಜಿಕಲ್ ಪರ್ಸ್ಪೆಕ್ಟಿವ್ ಮೇಜರ್ಲಿ ಕನೆಕ್ಟ್ಸ್ ಇಂಡಿವಿಜುವಲ್ ಎಕ್ಸ್ಪೀರಿಯನ್ಸಸ್ ವಿತ್ ದ ಸೋಷಿಯಲ್ ರಿಲೇಷನ್ಶಿಪ್ಸ್, ದ ರಿಲೇಷನ್ಶಿಪ್ಸ್ ದಟ್ ಆರ್ ವಿ ದಟ್ ವಿ ಫೈಂಡ್ ಇನ್ ಸೊಸೈಟಿ, ಬಿಕಾಸ್ ಇಂಡಿವಿಜುವಲ್ ಎಕ್ಸ್ಪೀರಿಯನ್ಸ್ ಇಸ್ ಡಿಫ್ರೆಂಟ್ ಫ್ರಮ್ ಇಂಡಿವಿಜುವಲ್ ರಿಲೇಷನ್ಶಿಪ್ ವಿತ್ ದ ರಿಲೇಷನ್ಶಿಪ್ಸ್ ದಟ್ ಯು ಡೂ ಫೈಂಡ್ ಇನ್ ದ ಸೊಸೈಟಿ. ಆ್ಯಂಡ್ ವಾಟ್ ಎವರ್ ವಿ ಲುಕ್ ಅಟ್ ಇನ್ ದ ಸೊಸೈಟಿ, that has to be viewed from the society point of view, social point of view. That is the lens that we are talking about as sociological perspective. ಸಮಾಜದಲ್ಲಿ ಕಂಡುಬರುವಂತಹ ಯಾವುದೇ ವಿಷಯಗಳನ್ನು ನಾವು ಸಾಮಾಜಿಕ ದೃಷ್ಟಿಕೋನದಲ್ಲಿ ಅಧ್ಯಯನ ಮಾಡುವಂಥದ್ದು, ಆ ವೀಕ್ಷಣೀಯ ಸಾಧಕವನ್ನಾಗಿ ಮಾಡಿಕೊಂಡಿರುವಂಥದ್ದು. ಸಾಮಾನ್ಯ ಜ್ಞಾನ ಅಂತ ಏನೆಲ್ಲ ನಾವು ಅಂಗೀಕಾರ ಮಾಡಿದೀವೋ ಅದೆಲ್ಲವುಗಳನ್ನು ಪ್ರಶ್ನೆ ಮಾಡುವಂಥದ್ದೇ ಸಾಮಾಜಿಕ ದೃಷ್ಟಿಕೋನ. ಇದು ಬಹಳ ಮುಖ್ಯವಾಗಿ ನಾವು ಅರ್ಥೈಸ್ಕೊಳ್ಬೇಕಾಗಿರುವಂಥದ್ದು. ಮೇಜರ್ಲಿ ಸೋಷಿಯಾಲಜಿಕಲ್ ಪರ್ಸ್ಪೆಕ್ಟಿವ್ ಮೀನ್ಸ್ ವಿ ಶುಡ್ ಹ್ಯಾವ್ ಅ ಸೋಷಿಯಾಲಜಿಕಲ್ ಮೈಂಡ್ ಸೆಟ್. ಆ್ಯಂಡ್ ದೆನ್ ದ ಸೆಕೆಂಡ್ ಕಾನ್ಸೆಪ್ಟ್ ಇಟ್ ಈಸ್ ದಟ್ ಎನಿಥಿಂಗ್ ದಟ್ ಹ್ಯಾಸ್ ಬೀನ್ ಆಕ್ಸೆಪ್ಟೆಡ್ ಆಸ್ ಕಾಮನ್ ಸೆನ್ಸ್ ಇನ್ ದ ಸೊಸೈಟಿ, ಆಸ್ ಟ್ರೂ ಇನ್ ದ ಸೊಸೈಟಿ, ದಟ್ ಹ್ಯಾಸ್ ಟು ಬಿ ಕ್ವೆಶ್ಚನ್ಡ್. ದಟ್ ಈಸ್ ಸೋಷಿಯಾಲಜಿಕಲ್ ಪರ್ಸ್ಪೆಕ್ಟಿವ್. ಹಾಗಾದರೆ ನಮಗೆ ಸಾಮಾಜಿಕ ದೃಷ್ಟಿಕೋನ ಅನ್ನುವಂಥದ್ದು ಯಾಕೆ ಬೇಕು, ವೈ ಡು ವಿ ನೀಡ್ ಸೋಷಿಯಾಲಜಿಕಲ್ ಪರ್ಸ್ಪೆಕ್ಟಿವ್? ಮೋಸ್ಟ್ ಆಫ್ ದಿ ಟೈಮ್ಸ್ ವಾಟ್ ಹ್ಯಾಪನ್ಸ್ ಈಸ್ ಇಂಡಿವಿಜುವಲ್ಸ್ ಬಿಹೇವ್ ಇನ್ ಡಿಫ್ರೆಂಟ್ ವೇ ಇನ್ ಡಿಫ್ರೆಂಟ್ ಸಿಚುವೇಷನ್ಸ್ ಇನ್ ದ ಸೊಸೈಟಿ. ಸೊ ಆಲ್ ದೋಸ್ ಡಿಫ್ರೆಂಟ್ ಸೋಷಲ್ ಪ್ಯಾಟರ್ನ್ಸ್ ಆಫ್ ದಿ ಇಂಡಿವಿಜುವಲ್ ಬಿಹೇವಿಯರ್ ಹ್ಯಾವ್ ಟು ಬಿ ಸ್ಟಡೀಡ್. ದಟ್ ಈಸ್ ವೈ ವಿ ನೀಡ್ ಸೋಷಿಯಾಲಜಿಕಲ್ ಪರ್ಸ್ಪೆಕ್ಟಿವ್. ಫಾರ್ ಎಕ್ಸಾಂಪಲ್, my behavior will be different at home. When I come out of home and when I reach the college, my behavior will be different. After I come out from the classroom, when I come back to the staff room, my behavior will be different. So we find three different patterns. And when I get into society, my behavior pattern will be different. So four different patterns, I am giving you an example, my behavior patterns. All these have to be analyzed. That is why we need sociological perspective. ಯಾವುದೇ ಒಬ್ಬ ವ್ಯಕ್ತಿ ತನ್ನ ಕುಟುಂಬದಲ್ಲಿ ತನ್ನ ಒಂದು ವರ್ತನೆ ಹೇಗಿರುತ್ತೆ, ತಾನು ಕುಟುಂಬದಿಂದ ಹೊರಗೆ ಬಂದಾಗ ಆತನ ಸಮಾಜದಲ್ಲಿ ವರ್ತನೆ ಹೇಗಿರುತ್ತೆ, ತಾನು ಕೆಲಸ ಮಾಡುವಂತಹ ಪರಿಸ್ಥಿತಿಯಲ್ಲಿ ವರ್ತನೆ ಹೇಗಿರುತ್ತೆ, ಹೀಗೆ ಭಿನ್ನ ರೀತಿಯಲ್ಲಿ ಭಿನ್ನ ಪರಿಸ್ಥಿತಿಗಳಲ್ಲಿ ವ್ಯಕ್ತಿಯ ವರ್ತನೆ ಹೇಗಿರುತ್ತೆ ಅನ್ನುವಂಥದ್ದನ್ನು ಅರ್ಥೈಸ್ಕೊಳ್ಬೇಕು ಅಂದರೆ ನಮಗೆ ಸಾಮಾಜಿಕ ದೃಷ್ಟಿಕೋನ ಅನ್ನುವಂಥದ್ದು ಖಂಡಿತವಾಗಲೂ ಬೇಕು. ಇದು ಕೇವಲ ವ್ಯಕ್ತಿಯ ವರ್ತನೆಯ ಮಾದರಿಗೆ ಮಾತ್ರವೇ ಅಲ್ಲ, ದಿಸ್ ವಿಲ್ ಬಿ ಅ ಲೋಡ್ ಅಪ್ಲೈಡ್ ಟು ಮೋಸ್ಟ್ ಆಫ್ ದಿ ಆಸ್ಪೆಕ್ಟ್ಸ್ ದಟ್ ವಿ ಆರ್ ಲುಕಿಂಗ್ ಅಟ್ ಇನ್ ದಿ ಸೋಷಿಯಲ್ ವರ್ಲ್ಡ್.
It will be extended for various aspects in order to understand society in a better manner. ಸಾಮಾಜಿಕ ಪ್ರಪಂಚದ ಒಳನೋಟಗಳನ್ನು ವಿವರಣಾತ್ಮಕವಾಗಿ ಅರಿಯೋದಕ್ಕೆ ನಮಗೆ ಸಾಮಾಜಿಕ ದೃಷ್ಟಿಕೋನ ಅನ್ನುವಂಥದ್ದು ಬೇಕಾಗಿದೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಅರ್ಥೈಸ್ಕೊಳ್ತಾ ಬರಬಹುದು. ಸೋಷಿಯಲಾಜಿಕಲ್ ಇಮ್ಯಾಜಿನೇಷನ್ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನು ತಮ್ಮ ಒಂದು ಕೃತಿಯಲ್ಲಿ ಪ್ರಸ್ತುತಪಡಿಸಿದಂಥವರು ಸಿ ರೈಟ್ ಮಿಲ್ಸ್. ದೆನ್ ವಾಟ್ ಡು ಯು ಮೀನ್ ಬೈ ಸೋಷಿಯಲಾಜಿಕಲ್ ಇಮ್ಯಾಜಿನೇಷನ್? This is the capability of an individual to shift from one perspective to another perspective when he is looking at society, an object, an institution, an individual, etc., etc. ಯಾವುದೇ ಒಬ್ಬ ವ್ಯಕ್ತಿ ಯಾವ ಒಂದು ವಿಷಯವನ್ನು ಗಮನಿಸ್ತಾ ಇರ್ತಾನೆ, ಅದನ್ನು ಅರ್ಥೈಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ, ಅದನ್ನು ಒಂದು ದೃಷ್ಟಿಕೋನದಿಂದ ಮತ್ತೊಂದು ದೃಷ್ಟಿಕೋನಕ್ಕೆ ಬದಲಾವಣೆ ಮಾಡಿಕೊಳ್ಳುವಂತಹ ಒಂದು ಸಾಮರ್ಥ್ಯವನ್ನೇ ನಾವು ಸಾಮಾಜಿಕ ಕಲ್ಪನೆ ಅಂತ ಕರಿಬೋದು ಅಂತ ಸಿ ರೈಟ್ ಮಿಲ್ಸ್ ಅವರು ಹೇಳ್ತಾ ಬರ್ತಾರೆ. ಇದು ಹೇಗಾಗತ್ತೆ ಅಂತ ಹೇಳಿದ್ರೆ, ನಾವಿರುವಂತಹ ಒಂದು ಪರಿಸ್ಥಿತಿಯಿಂದ ಹೊರಗೆ ಬಂದು ಪರ್ಯಾಯ ಪರಿಸ್ಥಿತಿಯ ದೃಷ್ಟಿಕೋನದಿಂದ ನಾವು ಆಲೋಚನೆ ಮಾಡಬೇಕಾಗತ್ತೆ. ಉದಾಹರಣೆಗೆ, ಇಫ್ ಐ ಆಮ್ ಹ್ಯಾಪಿ, ಐ ವಿಲ್ ಬಿ ಹ್ಯಾಪಿ ಫಾರ್ ಅ ಮಿನಿಟ್. Supposingly, I need to think about any other situation, and then I might have to imagine a situation where I will have to think about the alternative point of view of understanding that situation, or challenging that situation, or handling that situation. This is sociological imagination. ಸೊ ನಾವು ಯಾವಾಗ ಪರ್ಯಾಯ ದೃಷ್ಟಿಕೋನದಿಂದ ಆಲೋಚನೆಯನ್ನು ಹೆಚ್ಚು ಮಾಡ್ತಾ ಬರ್ತೀವೋ ಅದನ್ನೇ ನಾವು ಸಾಮಾಜಿಕ ಕಲ್ಪನೆ ಅಂತ ಹೇಳ್ತಾ ಬರುವಂಥದ್ದು. ನಮ್ಮ ದೈನಂದಿನ ಚಟುವಟಿಕೆಗಳಿಂದ ವಿಭಿನ್ನವಾಗಿ ಅವಲೋಕನೆ ಮಾಡೋದನ್ನೇ ನಾವು ಸಾಮಾಜಿಕ ಕಲ್ಪನೆ ಅಂತ ಸಹ ನಾವು ಹೇಳ್ತಾ ಬರ್ಬೋದು. ವೆನ್ ವಿ ಆರ್ ಗೋಯಿಂಗ್ ಟು ಅಂಡರ್ಸ್ಟ್ಯಾಂಡ್ ಅವರ್ ಓನ್ ಲೈಫ್ ಸ್ಟೈಲ್ ಆರ್ ಅಬ್ಸರ್ವ್ ಅವರ್ ಓನ್ ಲೈಫ್ ಸ್ಟೈಲ್ ಫ್ರಮ್ ದ ರುಟೀನ್ ಲೈಫ್ ಸ್ಟೈಲ್ ಟು ದಿ ಅದರ್ ವೇ ರೌಂಡ್ in a different manner, that is called as sociological imagination. All these are most important in order to understand sociological perspective. So when we are talking about sociological perspective, we do find various kinds of aspects. ಬಹಳಷ್ಟು ಸಾಮಾಜಿಕ ದೃಷ್ಟಿಕೋನಗಳು ನಮ್ಮಲ್ಲಿ ಇರುವಂಥದ್ದು. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ನೋಡುವಂಥದ್ದು ಸಾಂಕೇತಿಕ ದೃಷ್ಟಿಕೋನ, ಸಿಂಬಾಲಿಕ್ ಇಂಟ್ರಾಕ್ಷನಿಸಮ್ ಆರ್ ಸಿಂಬಾಲಿಕ್ ಪರ್ಸ್ಪೆಕ್ಟಿವ್. ದಿಸ್ ಇಸ್ ದಿ ಮೈಕ್ರೋ ಲೆವೆಲ್ ಪರ್ಸ್ಪೆಕ್ಟಿವ್ ವಿಚ್ ಇಸ್ ಗೋಯಿಂಗ್ ಟು ಫೋಕಸ್ ಆನ್ ದ ರಿಲೇಷನ್ಶಿಪ್ಸ್ ಅಮಾಂಗ್ ದಿ ಇಂಡಿವಿಜುವಲ್ಸ್ ವಿತ್ ಇನ್ ದ ಸೊಸೈಟಿ. ಹೌ ದ ಕಮ್ಯುನಿಕೇಷನ್ ಈಸ್ ಎನ್ ಎಕ್ಸ್ಚೇಂಜ್ ಆಫ್ ದಿ ಲ್ಯಾಂಗ್ವೇಜ್ ಆರ್ ದಿ ಸಿಂಬಲ್ಸ್. ಇಟ್ ಈಸ್ ಬಿಲೀವ್ ಟು ಬಿ ದ ವೇ ಇನ್ ವಿಚ್ ಪೀಪಲ್ ಮೇಕ್ ದೇರ್ ಸೋಷಿಯಲ್ ವರ್ಲ್ಡ್ಸ್. ಸಂವಹನ ಅನ್ನುವಂಥದ್ದು ಹೇಗೆ ಒಬ್ಬ ವ್ಯಕ್ತಿಯ ಸಾಮಾಜಿಕ ಸಂಬಂಧಗಳನ್ನು ಒಡಗೂಡಿಸುತ್ತೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದನ್ನೇ ನಾವು ಸಾಂಕೇತಿಕ ದೃಷ್ಟಿಕೋನ ಅಂತ ನಾವು ಇಲ್ಲಿ ಹೇಳ್ತಾ ಬರಬಹುದು. ಇದು ಒಂದು ಸೂಕ್ಷ್ಮ ಮಟ್ಟದ ಸಿದ್ಧಾಂತವಾಗಿದೆ. ಅಂದರೆ ಒಂದು ಸಂವಹನ ಇಲ್ಲದಲೇ ಹೋದರೆ ಸಾಮಾಜಿಕ ಸಂಬಂಧಗಳು ಯಾವ ರೀತಿ ಕೇಂದ್ರೀಕರಣಗೊಳ್ಳುತ್ತವೆ ಅನ್ನುವಂಥದ್ದನ್ನು ಅರ್ಥೈಸ್ಕೊಳ್ಳುವಂತಹ ಒಂದು ದೃಷ್ಟಿಕೋನ ಇದಾಗಿದೆ ಅಂತ ಮತ್ತೊಂದು ರೀತಿಯಲ್ಲಿ ಅಧ್ಯಯನ ಮಾಡಬಹುದು. ಈ ಒಂದು ಸಾಂಕೇತಿಕ ಪರಸ್ಪರ ಕ್ರಿಯೆ ಸಿಂಬಾಲಿಕ್ ಇಂಟರಾಕ್ಷನಿಸಂ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನು ಮೊಟ್ಟ ಮೊದಲಿಗೆ ವಿಚಾರ ತಿಳಿಸಿದಂಥವರು ಜಾರ್ಜ್ ಹರ್ಬರ್ಟ್ ಮೀಡ್. ಜಾರ್ಜ್ ಹರ್ಬರ್ಟ್ ಮೀಡ್ ಇನ್ ದ ಇಯರ್ ಹೀ ಕನ್ಸಿಡರ್ಡ್ ಆಸ್ ದಿ ಫೌಂಡರ್ ಆಫ್ ಸಿಂಬಾಲಿಕ್ ಇಂಟರಾಕ್ಷನಿಸಮ್. ಬಟ್ ದೆನ್ ಹೀ ನೆವರ್ ಪಬ್ಲಿಷ್ಡ್ ಹಿಸ್ ಕಾನ್ಸೆಪ್ಟ್ ಇನ್ ಎನಿ ಆಫ್ ಹಿಸ್ ವರ್ಕ್ಸ್. ದಟ್ ಇಸ್ ವೈ ಇಟ್ ಇಸ್ ಹೀ ಈಸ್ ನಾಟ್ ಸೋ ಮಚ್ ಗ್ಲೋರಿಫೈಡ್. ವೆರ್ ಆಸ್ ಹರ್ಬರ್ಟ್ ಬ್ಲೂಮರ್ ಈಸ್ ದ ಪರ್ಸನ್ ಹೂ ಹ್ಯಾಸ್ ಕಾಯಿನ್ ದ ಟರ್ಮ್ ಸಿಂಬಾಲಿಕ್ ಇಂಟರಾಕ್ಷನಿಸಮ್. ಹರ್ಬರ್ಟ್ ಬ್ಲೂಮರ್ ಅವರ ಜಾರ್ಜ್ ಹರ್ಬರ್ಟ್ ಮೀಡ್ ಅವರ ಶಿಷ್ಯರು, ಅವರು ಈ ಒಂದು ಪರಿಕಲ್ಪನೆಯನ್ನು ಸೃಷ್ಟಿ ಮಾಡಿದ್ದಾರೆ ಅನ್ನೋ ಹಾಗೆ ಹೆಚ್ಚು ಹೆಚ್ಚು ಪ್ರಸ್ತುತವಾಗಿರುವಂಥದ್ದನ್ನು ನಾವು ಇಲ್ಲಿ ತಿಳ್ಕೊಳ್ತಾ ಬರಬಹುದು. ನೆಕ್ಸ್ಟ್ ನಾವು ನೋಡುವಂಥದ್ದು ಕ್ರಿಯಾತ್ಮಕ ದೃಷ್ಟಿಕೋನ, ಫಂಕ್ಷನಲಿಸ್ಟ್ ಪರ್ಸ್ಪೆಕ್ಟಿವ್. ಅಮಾಲ್ಡಾ ಕಾನ್, ಹರ್ಬರ್ಟ್ ಸ್ಪೆನ್ಸರ್, ಟಾಲ್ಕಟ್ ಪಾರ್ಸನ್ಸ್, ದೀಸ್ ಆರ್ ದಿ ತ್ರೀ ಡಿಫ್ರೆಂಟ್ ಸೋಷಿಯಾಲಜಿಸ್ಟ್
who are considered to be the chief exponents of the functionalist perspective. ನಮಗೆ ಚಿತ್ರದಲ್ಲಿ ಕಾಣುವಂತೆ ಎಮಲ್ ಡಕಮ್ ರವರು, ಹರ್ಬರ್ಟ್ ಸ್ಪೆನ್ಸರ್ ರವರು ಮತ್ತು ಟಾಲ್ಕಾಟ್ ಪಾರ್ಸನ್ಸ್ ರವರು ಈ ಕ್ರಿಯಾತ್ಮಕ ದೃಷ್ಟಿಕೋನದ ಮುಖ್ಯ ಪ್ರತಿಪಾದಕರಾಗಿರುವಂಥದ್ದು. ಈ ಒಂದು ಕ್ರಿಯಾತ್ಮಕ ದೃಷ್ಟಿಕೋನದಲ್ಲಿ ನಾವು ಅರ್ಥೈಸ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಸಮಾಜದಲ್ಲಿರುವಂತಹ ಪ್ರತಿಯೊಂದು ಅಂಶವು ಪ್ರತಿಯೊಂದು ಇನ್ನಿತರೆ ಅಂಶದ ಮೇಲೆ ಪರಸ್ಪರ ಅವಲಂಬಿತವಾಗಿರುತ್ತೆ. ಆ ಅವಲಂಬನೆಯೇ ಸಮಾಜದ ಸ್ಥಿರತೆಗೆ ಮತ್ತು ಸಮಾಜ ಒಟ್ಟಾರೆಯಾಗಿ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ ಎನ್ನುವಂಥದ್ದನ್ನು ನಾವು ನೋಡ್ತಾ ಬರುವಂಥದ್ದು. ಉದಾಹರಣೆಗೆ, ಕುಟುಂಬ ಅಸ್ತಿತ್ವದಲ್ಲಿ ಇದೆ, ಅದು ತನ್ನ ಮಕ್ಕಳಿಗೆ ಶಿಕ್ಷಣವನ್ನು ಪಡ್ಕೊಳ್ಬೇಕು ಅಂದರೆ ಸರ್ಕಾರದ ಮೇಲೆ ಡಿಪೆಂಡ್ ಆಗಬೇಕು, ಸರ್ಕಾರಕ್ಕೆ ನಾವು ತೆರಿಗೆಯನ್ನು ಕಟ್ತಾ ಇದ್ದೀವಿ, ಅದರಿಂದಲೇ ನಮಗೆ ಶಿಕ್ಷಣ ಅನ್ನುವಂಥದ್ದು ಆ ಒಂದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಕಂಟಿನ್ಯೂಷನ್ ಆಗ್ತಾ ಇರೋದ್ರಿಂದ ನಮಗೆ ಸಿಗ್ತಾ ಇದೆ ಎನ್ನುವುದನ್ನು ನಾವಿಲ್ಲಿ ಅರ್ಥೈಸ್ಕೊಳ್ಳುವಂಥದ್ದು. ಹೀಗೆ ಈ ಕ್ರಿಯಾತ್ಮಕ ದೃಷ್ಟಿಕೋನದಲ್ಲಿ ಒಂದಕ್ಕೊಂದು ಪರಸ್ಪರ ಅವಲಂಬಿತವಾಗಿರುತ್ತೆ ಎನ್ನುವುದನ್ನು ನಾವು ಇಲ್ಲಿ ಅರ್ಥೈಸ್ಕೊಳ್ತಾ ಬರಬೇಕಾಗತ್ತೆ. ಇನ್ ದ ಫಂಕ್ಷನಲ್ ಪರ್ಸ್ಪೆಕ್ಟಿವ್ ಆಫ್ ಸೋಷಿಯಾಲಜಿ ವಿ ಗೆಟ್ ಟು ನೋ ದಟ್ ಈಚ್ ಅಂಡ್ ಎವ್ರಿ ಆಸ್ಪೆಕ್ಟ್ ಆಫ್ ಸೊಸೈಟಿ ಈಸ್ ಇಂಟರ್ ಡಿಪೆಂಡೆಂಟ್ ಆನ್ ಈಚ್ ಅದರ್ ಆ್ಯಂಡ್ ದೆನ್ ದಿಸ್ ಈಸ್ ದಿ ಥಿಂಗ್ ವಿಚ್ ಈಸ್ ಗೋಯಿಂಗ್ ಟು ಕಾಂಟ್ರಿಬ್ಯೂಟ್ ಫಾರ್ ದಿ ಸ್ಟೆಬಿಲಿಟಿ ಆಫ್ ದಿ ಸೊಸೈಟಿ ಆ್ಯಂಡ್ ದಿ ಇಂಟಿಗ್ರೇಟೆಡ್ ಫಂಕ್ಷನ್ ಆಫ್ ದಿ ಸೊಸೈಟಿ. The next concept that the perspective that we are going to concentrate is the conflict perspective, sangarshanatmaka drishtikona. Chitradalli kaanuvante Karl Marx ravaru, C.W. Mills ravaru, Louis Kozer ravaranna ee vanda drishtikonada mukhya pratipadakaru anta naavu karediruvantaddu. Idu sukshma mattadalli kandu baruvantaha ondu vishleshane agiruvantaddu. This is the micro level analysis about the social concepts that we are going to talk about in this perspective. So when we are talking about conflict perspective, we say that Karl Marx or any other social thinkers of this perspective, they say that society is a continual struggle where there is a constant changes are happening in the society. ಸಮಾಜ ಅನ್ನುವಂಥದ್ದು ನಿರಂತರವಾಗಿ ಒಂದು ಸ್ಟ್ರಗಲನ್ನು ಕಾಣ್ತಾ ಹೋಗುತ್ತೆ, ಹೋರಾಟವನ್ನು ಕಾಣ್ತಾ ಹೋಗುತ್ತೆ. ಯಾಕೆ ಅಂತಂದರೆ ಅದು ಪ್ರತಿಯೊಂದು ಸ್ಟೇಜ್ನಲ್ಲೂ ಸಹ ಬದಲಾವಣೆಯತ್ತ ಅದು ತನ್ನ ಒಂದು ಹೆಜ್ಜೆಯನ್ನು ಹಾಕ್ತಾ ಹೋಗುತ್ತೆ. ಈ ಒಂದು ಬದಲಾವಣೆಯ ಹೆಜ್ಜೆ ಹಾಕ್ತಾ ಹೋಗುವಂಥ ಸಂದರ್ಭದಲ್ಲಿ ಈ ಸಂಘರ್ಷ ಅಥವಾ ಕಾನ್ಫ್ಲಿಕ್ಟ್ ಅನ್ನುವಂಥದ್ದು ಅನಿವಾರ್ಯತೆಯಾಗಿ ಬಿಡುತ್ತೆ, ನಮ್ಮ ಸಾಮಾಜಿಕ ಜೀವನದಲ್ಲಿ ಅನಿವಾರ್ಯತೆಯ ಒಂದು ಅಂಶವಾಗಿ ಕಂಡುಬರ್ತಾ ಹೋಗುತ್ತೆ. ಹೆನ್ಸ್ ವಿ ಫೈಂಡ್ ಕಾನ್ಫ್ಲಿಕ್ಟ್ ಆಸ್ ಅ inevitable part of our social life. So here the main focus of this theory is that competition for scarce resources. Yavadu sampanmoolagalu tumba kadime pramanadalli irutte avugala mele hechu hechu sparde irutte avugala kuritagi hechu hechu sparde irutte ennuvantadu naavu illi hechagi ee ondu siddhantadalli nortta baruvantadu. ಹಾಗಾಗಿಯೇ ಗಣ್ಯ ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿ ಬಡತನದಿಂದ ಕೂಡಿರುವಂಥವರನ್ನು ಮತ್ತು ಅಶಕ್ತರನ್ನು ಹೆಚ್ಚು ಕಂಟ್ರೋಲ್ ಮಾಡುತ್ತೆ ಎನ್ನುವಂಥದ್ದನ್ನು ನಾವು ಇಲ್ಲಿ ಈ ಒಂದು ದೃಷ್ಟಿಕೋನದಲ್ಲಿ ಅರ್ಥೈಸ್ಕೊಳ್ತಾ ಬರ್ತೇವೆ. ದಟ್ ಈಸ್ ದ ರೀಸನ್ ವೈ ವಿ ಸೇ ದಟ್ ಎಲೈಟ್ ಕಂಟ್ರೋಲ್ಸ್ ದಿ ಪೂರ್ ಆ್ಯಂಡ್ ವೀಕ್ ವೇರ್ ವಿ ಆರ್ ಕಾನ್ಸಂಟ್ರೇಟಿಂಗ್ ಆನ್ ದ ಸೋಷಿಯಲ್ ಚೇಂಜ್ ಆ್ಯಂಡ್ ರೀಡಿಸ್ಟ್ರಿಬ್ಯೂಷನ್ ಆಫ್ ರಿಸೋರ್ಸಸ್ ಶುಡ್ ಹ್ಯಾಪನ್. ಹೆಚ್ಚು ಹೆಚ್ಚು ಸಾಮಾಜಿಕ ಬದಲಾವಣೆ ಆಗಬೇಕು ಮತ್ತು ಸಂಪನ್ಮೂಲಗಳ ಪುನರ್ವಿಂಗಡಣೆ ಮರುವಿಂಗಡಣೆ ಆಗಬೇಕು ಅನ್ನುವಂಥದ್ದು ಈ ಒಂದು ದೃಷ್ಟಿಕೋನದಲ್ಲಿ ನಾವು ಹೆಚ್ಚು ಅರ್ಥೈಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಬರುವಂಥದ್ದು. ಆಗ ಸಮಾಜದಲ್ಲಿ ಸಮಾನತೆ ಅನ್ನೋದು ಕಂಡುಬರುತ್ತೆ ಎನ್ನುವಂಥದ್ದನ್ನು ಇವರು ಪ್ರತಿಪಾದನೆ ಮಾಡ್ತಾ ಬರ್ತಾರೆ. ಇದೆಲ್ಲವನ್ನು ನಾವು ನೋಡ್ತಾ ಇದ್ದ ಹಾಗೆ ಒಟ್ಟಾರೆಯಾಗಿ ಕೆ ಡೇವಿಸ್ ರವರು ತಮ್ಮ ಒಂದು ಕೃತಿಯಾದಂತಹ ಹ್ಯೂಮನ್ ಸೊಸೈಟಿ ಅನ್ನುವಂತಹ ಪುಸ್ತಕದಲ್ಲಿ ಸಮಾಜವನ್ನು ಅಧ್ಯಯನ ಮಾಡುವಂತಹ ಸಂದರ್ಭದಲ್ಲಿ ಸಾಮಾಜಿಕ ಸಮಸ್ಯೆಗಳು ಅನೇಕ ರೀತಿಯಾದಂತಹ ಸಾಮಾಜಿಕ ಸಮಸ್ಯೆಗಳು ಅಥವಾ ಸಮಸ್ಯೆಗಳು ಎದುರಾಗುತ್ತೆ ಅಂತ ಅವರು ಹೇಳ್ತಾ ಬರ್ತಾರೆ. ಏನು ಹಾಗಾದರೆ ಸಮಸ್ಯೆಗಳು ಅಂತ ಬಂದಾಗ ಮೊದಲನೇದಾಗಿ ನಾವು ನೋಡೋದೇ ಆದರೆ ಸಾಮಾಜಿಕ ಸಂರಚನೆ. ಕಿನ್ಸ್ಲಿ ಡೇವಿಸ್ ಇನ್ ಹಿಸ್ ಬುಕ್ ಹ್ಯೂಮನ್ ಸೊಸೈಟಿ ಹಿ ಟಾಕ್ಸ್ ಅಬೌಟ್ ಸೋಷಿಯಾಲಜಿ ಆಕ್ಸೆಪ್ಟ್ಸ್ ವೇರಿಯಸ್ ಕ್ವೆಶ್ಚನ್ಸ್ where he says that when we are studying society, we are going to face major problems. Those problems are related to various concepts. Those concepts are social structure, social function, social interaction, remaining other things are also there. First, let us concentrate on social structure.
ಸಾಮಾಜಿಕ ಸಂರಚನೆ ಅಂತ ಹೇಳಿದಾಗ ಈ ಸಂರಚನೆಯಲ್ಲಿ ಕಂಡುಬರುವಂತಹ ಮೂಲಾಂಶಗಳು ಯಾವುವು, ಅವು ಯಾವ ರೀತಿ ಬದಲಾವಣೆ ಆಗುತ್ತೆ, ವಾಟ್ ಆರ್ ದಿ ಮೇನ್ ಎಲಿಮೆಂಟ್ಸ್ ಆಫ್ ಸೋಷಿಯಲ್ ಸ್ಟ್ರಕ್ಚರ್, ಹೌ ದೇ ಆರ್ ಗೋಯಿಂಗ್ ಟು ಚೇಂಜ್, ಆ್ಯಂಡ್ ದೆನ್ ವಾಟ್ ಆರ್ ದಿ ರೀಸನ್ಸ್ ಫಾರ್ ಡೈವರ್ಸಿಟಿ ಇನ್ ಸೋಷಿಯಲ್ ಸ್ಟ್ರಕ್ಚರ್, ಸಾಮಾಜಿಕ ಸಂರಚನೆಯಲ್ಲಿ ಕಂಡುಬರುವಂತಹ ವೈವಿಧ್ಯತೆಗೆ ಕಾರಣಗಳು ಏನು, ಈ ರೀತಿಯಾಗಿ ಅನೇಕ ಪ್ರಶ್ನೆಗಳು ಅಲ್ಲಿ ಉದ್ಭವವಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಎರಡನೇದಾಗಿ ನಾವು ನೋಡುವಂತಹ ಪರಿಕಲ್ಪನೆ ಸಾಮಾಜಿಕ ಕಾರ್ಯ. ಸಾಮಾಜಿಕ ವ್ಯವಸ್ಥೆಯಲ್ಲಿ ನಾವು ಕಂಡುಬರುವಂತಹ ವಿಶಿಷ್ಟ ಲಕ್ಷಣಗಳು ಯಾವುವು, ಆ ಸಾಮಾಜಿಕ ಸಂರಚನೆಗೆ ಇವು ಯಾವ ರೀತಿ ಸಹಕಾರಿಯಾಗಿರುತ್ತದೆ, ಮತ್ತು ಸಾಮಾಜಿಕ ಸಂರಚನೆಗೂ ಸಾಮಾಜಿಕ ಕಾರ್ಯಕ್ಕೂ ಏನಾದರೂ ಪರಸ್ಪರ ಸಂಬಂಧ ಇದೆಯಾ, ಇಸ್ ದೇರ್ ಎನಿ ರಿಲೇಷನ್ಶಿಪ್ ಬಿಟ್ವೀನ್ ಸೋಷಿಯಲ್ ಸ್ಟ್ರಕ್ಚರ್ ಆ್ಯಂಡ್ ಸೋಷಿಯಲ್ ಫಂಕ್ಷನ್, ಹೌ ಆರ್ ಸೋಷಿಯಲ್ ಫಂಕ್ಷನ್ಸ್ ಆರ್ ಹೆಲ್ಪ್ಫುಲ್ ಇನ್ ರನ್ನಿಂಗ್ ದಿ ಸೋಷಿಯಲ್ ಸ್ಟ್ರಕ್ಚರ್, ಆ್ಯಂಡ್ ದೆನ್ ಇಫ್ ಅಟ್ ಆಲ್ ದೇರ್ ಇಸ್ ಎನಿ ಚೇಂಜಸ್ ದಟ್ ಆರ್ ಹ್ಯಾಪನಿಂಗ್ ಇನ್ ಸೋಷಿಯಲ್ ಫಂಕ್ಷನ್, ಹೌ ದೇ ಆರ್ ಹ್ಯಾಪನಿಂಗ್, ಆ್ಯಂಡ್ ವಾಟ್ ಆರ್ ದಿ ಮೇಜರ್ ಗೋಲ್ಸ್ ಆಫ್ ಸೋಷಿಯಲ್ ಫಂಕ್ಷನ್ಸ್. ಆಲ್ ದೀಸ್ ಕಾನ್ಸೆಪ್ಟ್ಸ್ ಆರ್ ಬೀಯಿಂಗ್ ಕ್ವೆಶ್ಚನ್ಡ್ ಇನ್ ದಿ ಸ್ಟಡಿ ಆಫ್ ಸೋಷಿಯಾಲಜಿ. ಆ್ಯಂಡ್ ದೆನ್ ದಿ ಥರ್ಡ್ ಕಾನ್ಸೆಪ್ಟ್ ವಿ ಸಿ ದಟ್ ಸೋಷಿಯಲ್ ಇಂಟರಾಕ್ಷನ್, ಸಾಮಾಜಿಕ ಅಂತರ್ಕ್ರಿಯೆ. ಸಾಮಾಜಿಕ ಅಂತರ್ಕ್ರಿಯೆ ಅಂತ ಬಂದಾಗ ಒಂದು ಸಂಸ್ಥೆಯಾಗಲಿ ಅಥವಾ ಒಂದು ವ್ಯಕ್ತಿಯಾಗಲಿ ಒಂದು ಗುಂಪಾಗಲಿ ಅಲ್ಲಿ ಸಂಪರ್ಕ ಅಥವಾ ಕಮ್ಯುನಿಕೇಷನ್ ಅನ್ನುವಂಥದ್ದು ಒಂದು ಆರಂಭಿಕ ಹಂತವಾಗಿರುತ್ತೆ. ಆ ಆರಂಭಿಕ ಹಂತದಲ್ಲಿ ಸಂವಹನ ಅನ್ನುವಂಥದ್ದು ಇದರ ಒಂದು ಮಾಧ್ಯಮವಾಗ್ತಾ ಹೋಗುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಯಾವ ಯಾವ ಅಂಶಗಳು ಬಹಳ ಪ್ರಮುಖವಾಗ್ತಾ ಹೋಗುತ್ತೆ, ವಿಚ್ ಆರ್ ಆಲ್ ದಿ ಮೇಜರ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ದಟ್ ವಿ ಆರ್ ಗೋಯಿಂಗ್ ಟು ಕಾನ್ಸಂಟ್ರೇಟ್, ದಟ್ ಈಸ್ ಮೋರ್ ಇಂಪಾರ್ಟೆಂಟ್ಲಿ ಕ್ವೆಶ್ಚನ್ಡ್ ಇನ್ ದಿಸ್ ಪರ್ಟಿಕ್ಯುಲರ್ ಆಸ್ಪೆಕ್ಟ್ ಆಫ್ ಸೋಷಿಯಲ್ ಇಂಟರಾಕ್ಷನ್. ದೆನ್ ಕಮ್ಸ್ ದಿ ಅದರ್ ಆಸ್ಪೆಕ್ಟ್ ಈಸ್ ದಟ್ ಇಂಡಿವಿಜುವಲ್ ಅಂಡ್ ಸೊಸೈಟಿ, ವ್ಯಕ್ತಿ ಮತ್ತು ಸಮಾಜ. ವ್ಯಕ್ತಿ ಮತ್ತು ಸಮಾಜಕ್ಕೆ ಅವಿನಾಭಾವ ಸಂಬಂಧ ಇದೆ ಎನ್ನುವಂಥದ್ದು ಎಲ್ಲರಿಗೂ ಬಹಳ ಗೊತ್ತಿರುವಂಥದ್ದು. ಆದರೆ ಸಮಾಜದಿಂದ ವ್ಯಕ್ತಿಯ ವ್ಯಕ್ತಿತ್ವ ಹೇಗೆ ರೂಪುಗೊಳ್ಳುತ್ತೆ, ವ್ಯಕ್ತಿಗಳ ಒಂದು ಭಿನ್ನತೆಗೆ ಸಮಾಜ ಹೇಗೆ ಕಾರಣವಾಗುತ್ತೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಬೇರೆ ಬೇರೆ ಸಿದ್ಧಾಂತಗಳ ಮೂಲಕ ನಾವು ಅರ್ಥೈಸ್ಕೊಳ್ಬೇಕಾಗುತ್ತೆ ಅಂತ ವಿಭಿನ್ನ ಸಮಾಜಶಾಸ್ತ್ರಜ್ಞರು ಹೇಳ್ತಾ ಬರುವಂಥದ್ದು. ಹೌ ಸೊಸೈಟಿ ಈಸ್ ಎಫೆಕ್ಟಿಂಗ್ ದಿ ಡೆವಲಪ್ಮೆಂಟ್ ಆಫ್ ಪರ್ಸನಾಲಿಟಿ ಆಫ್ ಇಂಡಿವಿಜುವಲ್, ಆ್ಯಂಡ್ ವೈ ದರ್ ಇಸ್ ಅ ಡೈವರ್ಸಿಟಿ ಆಫ್ ಇಂಡಿವಿಜುವಲ್ ಇನ್ ದ ಸೊಸೈಟಿ. ಆಲ್ ದೀಸ್ ಆಸ್ಪೆಕ್ಟ್ಸ್ ಇಫ್ ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್, ವಿ ನೀಡ್ ಟು ಗೋ ಫಾರ್ ಡಿಫ್ರೆಂಟ್ ಟೈಪ್ಸ್ ಆಫ್ ಥಿಯರೀಸ್ ವಿಚ್ ವಿಲ್ ಬಿ ಅಪ್ಲಿಕೇಬಲ್ ಟು ದ ಸೊಸೈಟಿ ಆ್ಯಂಡ್ ಇಂಡಿವಿಜುವಲ್, ಆ್ಯಂಡ್ ವಿ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್. ದ ಅದರ್ ಕಾನ್ಸೆಪ್ಟ್ ದಟ್ ವಿ ಆರ್ ಗೋಯಿಂಗ್ ಟು ಟಾಕ್ ಅಬೌಟ್ ಈಸ್ ದಟ್ ದಿ ಸೋಷಿಯಲ್ ಚೇಂಜ್, ಸಾಮಾಜಿಕ ಬದಲಾವಣೆ. ಸಾಮಾಜಿಕ ಬದಲಾವಣೆ ಅನ್ನುವಂಥದ್ದು ಏಕಾಏಕಿ ಆಗುವಂಥದ್ದಲ್ಲ, ಇದು ಒಂದೇ ದಿಕ್ಕಿನಲ್ಲಾದರೂ ಆಗ್ಬೋದು, ವಿಭಿನ್ನ ದಿಕ್ಕಿನಲ್ಲಿ ಆಗ್ಬೋದು, ಚಕ್ರೀಯವಾಗಿ ಆಗ್ಬೋದು, ಯಾವ ರೀತಿನಾದರೂ ಆಗ್ಬೋದು. ಬದಲಾವಣೆಗಳಿಗೆ ಕಾರಣಗಳು ಯಾವುವು ಅನ್ನೋದನ್ನು ತಿಳ್ಕೊಳ್ಳುವಂಥದ್ದು, ಆ ಬದಲಾವಣೆಗಳನ್ನು ನಾವು ಹೇಗೆ ಅಳತೆ ಮಾಡಬೇಕು. ಸೋಷಿಯಲ್ ಚೇಂಜ್ ಕ್ಯಾನ್ ಹ್ಯಾಪನ್ ಇನ್ ಎನಿ ಡೈರೆಕ್ಷನ್, ಇಟ್ ಕುಡ್ ಬಿ ಸೈಕ್ಲಿಕಲ್, ಇಟ್ ಕುಡ್ ಬಿ ಮಲ್ಟಿ ಲಿನಿಯರ್, ಇಟ್ ಕುಡ್ ಬಿ ಲಿನಿಯರ್, ಆರ್ ಇಟ್ ಕುಡ್ ಬಿ ಮಲ್ಟಿ ಡೈಮೆನ್ಷನಲ್, ಇಟ್ ಕುಡ್ ಬಿ ಸ್ಲೋ, ಇಟ್ ಕುಡ್ ಬಿ ಫಾಸ್ಟ್, ಎನಿವೇ. ಆ್ಯಂಡ್ ದೆನ್ ಹೌ ದೀಸ್ ಚೇಂಜಸ್ ಆರ್ ಹ್ಯಾಪನಿಂಗ್, ಹೌ ಆರ್ ವಿ ಗೋಯಿಂಗ್ ಟು ಮೆಷರ್ ದೀಸ್ ಸೋಷಿಯಲ್ ಚೇಂಜಸ್, ಆಲ್ ದೀಸ್ ಆರ್ ದಿ ಲಾಜಿಕಲ್ ಕ್ವೆಶ್ಚನ್ಸ್ ದಟ್ ವಿ ಡೂ ಫೈಂಡ್ ವೆನ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ಸೊಸೈಟಿ. ಸೊ ವೆನ್ ವಿ ಆರ್ ಗೋಯಿಂಗ್ ಟು ಗೆಟ್ ದಿ ಆನ್ಸರ್ಸ್ ಫಾರ್ ಆಲ್ ದೀಸ್ ಕ್ವೆಶ್ಚನ್ಸ್, ದ ಆನ್ಸರ್ಸ್ ವಿಲ್ ಬಿ ವೆರಿ ಮಚ್ ಅ ಸೋಷಿಯಲ್ ಫೆನಾಮಿನಲ್. ನಾವು ಈ ಎಲ್ಲ ರೀತಿಯ ತಾರ್ಕಿಕ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಂಡಾಗ ಅವು ಸಾಮಾಜಿಕ ಸಂಗತಿಗಳಾಗಿ ಮಾರ್ಪಾಡಾಗುತ್ತೆ. ಅದನ್ನೇ ಕೆ ಡೇವಿಸ್ ರವರು, ಕಿನ್ಸ್ಲೆ ಡೇವಿಸ್ ರವರು ಸಾಮಾಜಿಕ ದೃಷ್ಟಿಕೋನ ಅಂತ ಕರೆದಿರುವಂಥದ್ದು. ಹೆನ್ಸ್ ದ ಮೆಟೀರಿಯಲ್ಸ್ ದಟ್ ವಿ ಹ್ಯಾವ್ ಟೇಕನ್ ಫಾರ್ ಆಲ್ ದೀಸ್ ಆರ್ ಫ್ರಮ್ ಡಿಫ್ರೆಂಟ್ ವೆಬ್ಸೈಟ್ಸ್ ಲೈಕ್ cliffnotes.com, sociologyguide.com, socioblognotes.com, ಚಿತ್ರಗಳನ್ನು ಗೂಗಲ್ ಇಮೇಜಸ್ನಿಂದ ತೆಗೆದುಕೊಂಡಿರುವಂಥದ್ದು, ಶಂಕರ್ ರಾವ್ ಅವರ ಬೇಸಿಕ್ ಪ್ರಿನ್ಸಿಪಲ್ಸ್ ಆಫ್ ಸೋಷಿಯಾಲಜಿ ಎನ್ನುವಂತಹ ಪುಸ್ತಕ, ಹಾಗೆ ಪ್ರಮುಖವಾಗಿ ಕಿನ್ಸ್ಲೆ ಡೇವಿಸ್ ರವರು ಬರೆದಿರುವಂತಹ ಹ್ಯೂಮನ್ ಸೊಸೈಟಿ ಎನ್ನುವಂತಹ ಪುಸ್ತಕ. ವಿದ್ಯಾರ್ಥಿಗಳೇ, ನೆಕ್ಸ್ಟ್ ಸೆಷನಲ್ಲಿ ನಾವು ಸಮಾಜಶಾಸ್ತ್ರವನ್ನು ಅಧ್ಯಯನ ಮಾಡೋದಕ್ಕೆ ಅದಕ್ಕೆ ಇರುವಂತಹ ಒಂದು ಪ್ರಾಮುಖ್ಯತೆ ಏನು, ವೈ ಡು ವಿ ಹ್ಯಾವ್ ಟು ಸ್ಟಡಿ ಸೋಷಿಯಾಲಜಿ, ಆರ್ ದಿ ಇಂಪಾರ್ಟೆನ್ಸ್ ಆಫ್ ಸೋಷಿಯಾಲಜಿ ಈಸ್ ದಿ ಟಾಪಿಕ್ ದಟ್ ವಿ ಆರ್ ಗೋಯಿಂಗ್ ಟು ಕವರ್ ಇನ್ ಅವರ್ ನೆಕ್ಸ್ಟ್ ಸೆಷನ್. ಥ್ಯಾಂಕ್ ಯು.